ಕೋವಿಡ್ 19 ವಿರುದ್ಧದ ಹೋರಾಟದಲ್ಲಿ ಒಗ್ಗಟ್ಟು ಪ್ರದರ್ಶಿಸಿ ದೇಶದ ನಾಗರಿಕರಲ್ಲಿ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಭಾರತೀಯ ಸಾಂಸ್ಕೃತಿಕ ಸಂಬಂಧ ಪರಿಷತ್ ಗೀತೆಯೊಂದನ್ನು ಸಮರ್ಪಣೆ ಮಾಡಿದೆ. ಯುನೈಟೆಡ್ ವಿ ಫೈಟ್ ಹೆಸರಿನ ಗೀತೆಯಲ್ಲಿ ದೇಶದಲ್ಲಿ ಹೆಸರಾಂತ ಗಾಯಕರು ಜನತೆಯನ್ನು ಹುರಿದುಂಬಿಸುವ ಕೆಲಸ ಮಾಡಿದ್ದಾರೆ. ಕೋವಿಡ್ 19ನಿಂದಾಗಿ ಲಕ್ಷಾಂತರ ಜನರು ನೋವನ್ನು ಅನುಭವಿಸುತ್ತಿದ್ದಾರೆ. ಈ ಸೋಂಕಿನ ನಿಯಂತ್ರಣಕ್ಕೆ ನಾವೆಲ್ಲರೂ ಒಗ್ಗಟ್ಟಿನ ಪ್ರಯತ್ನಗಳನ್ನು ಮಾಡೋಣ ಎಂದು ಹಾಡಿನ ಮೂಲಕ ಕರೆ ನೀಡಲಾಗಿದೆ. ಈ ಸೋಂಕಿನ ವಿರುದ್ಧ ಹಗಲಿರುಳು ಶ್ರಮಿಸಿ ಹೋರಾಟ ಮಾಡುತ್ತಿರುವ ಕೊರೋನಾ ವಾರಿಯರ್ಸ್ಗೆ ಅಭಿನಂದನೆಯನ್ನು ಸಲ್ಲಿಸಲಾಗಿದ್ದು, ನೀವು ಪ್ರತಿಯೊಂದು ದೇಶಕ್ಕೂ ಮಾದರಿಯಾಗಿದ್ದೀರಿ ಎಂದು ಬಣ್ಣಿಸಲಾಗಿದೆ. ಎಷ್ಟೇ ಕಷ್ಟ ಬಂದರೂ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿ ಜೀವನ ನಡೆಸೋಣ. ನಾವು ಈ ಹೋರಾಟದಲ್ಲಿ ಯಶಸ್ವಿಯಾಗುತ್ತೇವೆ. ಈ ಹೋರಾಟದಲ್ಲಿ ಯಾರೂ ಏಕಾಂಗಿಯಾಗಿಲ್ಲ. ಒಗ್ಗಟ್ಟಿನಿಂದ ಹೋರಾಟ ಮಾಡುತ್ತಿರುವ ನಾವು ಮುಗಿಲೆತ್ತರಕ್ಕೆ ಹಾರುತ್ತೇವೆ, ಆಕಾಶವನ್ನು ಮುಟ್ಟುತ್ತೇವೆ. ಅಷ್ಟೇ ಏಕೆ, ಸೂರ್ಯನನ್ನು ತಲುಪುವ ಛಲ ನಮ್ಮಲ್ಲಿದೆ ಎಂದು ಹುರಿದುಂಬಿಸುವ ಮಾತುಗಳು ಈ ಹಾಡಿನಲ್ಲಿ ಕೇಳಿಬರುತ್ತವೆ. ಇಷ್ಟೇ ಅಲ್ಲದೆ, ಈ ಮಹಾಮಾರಿ ಕೊರೋನಾ ಸೋಂಕಿನ ವಿರುದ್ಧದ ಹೋರಾಟದಲ್ಲಿ ಯಶಸ್ವಿಯಾಗಬೇಕಾದರೆ ನೀವೆಲ್ಲ ಕೈಗಳನ್ನು ತೊಳೆಯುತ್ತೀರಿ, ಸುರಕ್ಷಿತವಾಗಿರಿ, ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಿ ಎಂಬ ಸಂದೇಶವನ್ನು ಈ ಹಾಡಿನ ಮೂಲಕ ನೀಡಲಾಗಿದೆ. ಭಾರತೀಯ ಸಾಂಸ್ಕೃತಿಕ ಸಂಬಂಧ ಪರಿಷತ್ ಸಿದ್ಧಪಡಿಸಿರುವ ಈ ಹಾಡನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಇಡೀ ಜಗತ್ತಿಗೆ ಸಮರ್ಪಣೆ ಮಾಡಿದೆ. ಗಾಯಕರಾದ ಉಷಾ ಉತ್ತಪ್, ಸಲೀಂ ಮರ್ಚೆಂಟ್, ಬೆನ್ನಿ ದಯಾಳ್, ಸೋನಂ ಕಲ್ರಾ, ಜಾಯ್ ಅಲ್ವರಿಸ್, ಚಂದನವಾಲಾ ಕಲ್ಯಾಣ್, ಸಲೋಂ, ಸಮೀರಾ, ಶಫಾಲಿ ಅಲ್ವರಿಸ್ ರಶೀದ್ ಅವರು ಹಾಡಿನಲ್ಲಿ ದನಿಗೊಳಿಸಿದ್ದಾರೆ. ಪಂಡಿತ ರವಿಚಾರಿ ಸಿತಾರ್, ಪಂಡಿತ ರಾಕೇಶ್ ಚೌರಾಸಿಯಾ ಕೊಳಲು ನುಡಿಸಿದ್ದಾರೆ. ಉಸ್ತಾದ್ ಫಜಲ್ ಖುರೇಸಿ ತಬಲಾ ಮತ್ತು ಟಬ್ಬಿ ಕೀಬೋರ್ಡ್ ನುಡಿಸಿದ್ದಾರೆ. A